दिल्ली की सीमा रेखा में जो किसान विरोध कर रहे हैं, किसान संगठन के द्वारा जो प्रतिभटना की जा रही है, जो केंद्र सरकार द्वारा लाई गई 3 किसान बिल के रिलेटेड है, वो लगातार 90 दिन तक पहुंच चुकी है। 90 दिन के बाद भी केंद्र सरकार इन किसानों पर अत्याचार करते ही चला जा रहा है, या फिर किसानों को रोकने की बहुत ही ज़्यादा कोशिश की जा रही है। जहाँ पर किसान प्रतिभटना कर रहे हैं उनके आसपास का जो एरिया होता है वहाँ पर बैरिकेड भी लगाए गए हैं और इन पर दबाव भी दिया जा रहा है कि ये जो केंद्र सरकार से लाए द्वारा जो बिल है इसका वो समर्थन करें। पर लगातार 90 दिन से किसान दिल्ली के बॉर्डर पर विरोध करते ही चले जा रहे हैं। इसी के चलते विजय या फिर कह सकते हैं कि देश भर में किसान संगठनों द्वारा इस संगठन के लिए उनका जो समर्थन है वो देते चले जा रहे हैं। तो इसी के चलते विजयपुर में हम लोग आज मौजूद हैं। विजयपुर का ये जो एरिया है इसे सिंध की नाका कहते हैं, जो यहाँ पर किसानों द्वारा प्रतिभटना या फिर उनके लिए ये जो समर्थन होता है वो समर्थन पूरा का पूरा दिया जा रहा है। मैं आपको बताता चलता हूँ कि ये किसान संगठन AIDSO द्वारा भी की जा रही है, CTU के द्वारा भी की जा रही है और AITS के द्वारा भी की जा रही है। तो चलिए दोस्तों कि यहाँ पे प्रतिभटना करते हुए आप देख सकते हैं कि एक छोटे से बच्चे से लेकर 70 साल की बूढ़ियों तक यहाँ पर इस प्रतिभटना का समर्थन देने आए हैं। आप देख सकते हैं कि कितना छोटा सा प्यारा सा बच्चा है दोस्तों, ये यहाँ पर बैठ के ये प्रतिभटना कर रहा है, केंद्र सरकार के खिलाफ ये प्रतिभटना कर रहे हैं कि ये कृषि बिल, तीनों कृषि बिल जो हैं ये वापस ले ले केंद्र सरकार। पर केंद्र सरकार लगातार किसानों पर अपना जो दबाव होता है वो दबाव बनाते ही चला जा रहा है। आखिरकार ये कब तक चलेगा? जैसे कि आप देख सकते हैं कि यहाँ पर अगर हम देखेंगे तो ये देखिए कितना एजेड है, ये देखिए 70 साल से भी अधिक उम्र हो चुकी है, लेकिन किसानों की जो समर्थन के लिए अपना समर्थन दे रही है और इस धूप में ये बैठी हुई है। दोस्तों जो केंद्र सरकार द्वारा लाई गई जो बिल है वो किसान कतई ये नहीं चाह रहे हैं कि वो लागू हो जाए, पर केंद्र सरकार द्वारा इन पर दबाव बढ़ता ही चला जा रहा है और दबाव बनाते ही चले जा रहे हैं और लगातार इनको रोकने की भी कोशिश की जा रही है। दोस्तों जैसे कि देख रहे हैं कि कितने सारे किसान यहाँ पर समर्थन दे रहे हैं, जो दिल्ली में जो बॉर्डर में जो प्रतिभटना चल रही है उसके समर्थन में ये विरोध की जा रही है कि आखिरकार ये कृषि बिल ये केंद्र सरकार द्वारा वापस लिया जाना चाहिए। जैसे कि दोस्तों हम देख सकते हैं कि यहाँ पर कितने सारे किसान बैठे हुए हैं और अपना प्रतिभटना कर रहे हैं कि केंद्र सरकार ये तीनों के तीनों बिल वापस ले ले। इवत्त निरंतरवागी सतत 75 ದಿನಗಳ ವರೆಗೆ ಕೇಂದ್ರ ಸರ್ಕಾರ ತಂದಂತ ಮೂರು ರೈತ ವಿರೋಧಿ ಕಾನೂನುಗಳ ವಿರುದ್ಧ ನಾವು ಇಡೀ ಭಾರತ ದೇಶದ ರೈತರು ಇವತ್ತ ಚಳವಳಿಯನ್ನು ಮಾಡ್ತಾ ಬಂದಿದ್ದೀವಿ. ಮೊನ್ನೆ 26ನೇ ತಾರೀಕಿಗೆ ನಮ್ಮ ರೈತರು ಉತ್ತರಾಖಂಡ, ಹರಿಯಾಣ, ಪಂಜಾಬ ಭಾಳ ಶಾಂತಿಯುತವಾಗಿ ಸರ್ಕಾರ ಏನು ಮಾರ್ಗ ಆದೇಶ ಮಾಡಿತ್ತು ಅದೇ ಮಾರ್ಗವಾಗಿ ನಾವು ರೈತರು ಚಳವಳಿಯನ್ನು ಬಟ್ಟಿದ್ದು. ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಇವತ್ತು ಹಿಟ್ಲರ್ ತಲೆಯನ್ನು ಉಪಯೋಗ ಮಾಡಿ ಇವತ್ತು ಈ ಚಳವಳಿಯನ್ನು ಯಾವ ರೀತಿಯಾಗಿ ಮುರಿಬೇಕು ಅಂತ ಒಂದು ವಿಚಾರ ಮಾಡಿ ಆ ಒಂದು ಇರ್ತಕ್ಕಂಥ RSS ಮತ್ತು BJP ಬೆಂಬಲಿಗರನ್ನು ಒಳಗಡೆ ಬಿಟ್ಟು ಪಂಜಾಬ್ ಧ್ವಜವನ್ನು ಹಾರಿಸುವಂಥದ್ದು ಮಾಡಿದ್ರು. ಇವತ್ತು ರೈತರ ಮೇಲೆ ಸುಳ್ಳು ಕೇಸುಗಳನ್ನು ದಾಖಲೆ ಮಾಡಿದ್ದಾರೆ. ಇವತ್ತು ಸಿದ್ದು ಅಂತಕ್ಕಂಥ ವ್ಯಕ್ತಿ ಇವತ್ತು ಅವನನ್ನು ಅರೆಸ್ಟ್ ಮಾಡಿಲ್ಲ. ಇವತ್ತೊಬ್ಬ ಶ್ರೀ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಯವರು ಯಡಿಯೂರಪ್ಪನವರು ಪ್ರಧಾನಮಂತ್ರಿ ಭೇಟಿ ಆಗಲಿಕ್ಕೆ ಇವತ್ತು 2 ದಿನ ಅಪಾಯಿಂಟ್ಮೆಂಟ್ ಬೇಕು, 3 ದಿನ ಬೇಕು, ಕೊಡಂಗಿಲ್ಲ. ಮತ್ತು ಅಂಥ ಒಬ್ಬ ವ್ಯಕ್ತಿ, ಚಿತ್ರನಟ ಪಂಜಾಬ ಬಣ್ಣ ಹಚ್ಚಿ ಕೊಡುವಂಥ ವ್ಯಕ್ತಿ ಇವತ್ತು ಅಮಿತ್ ಶಾ ಅವ್ರ ಜೊತೆ, ಇವತ್ತು ಮೋದಿಯವ್ರ ಜೊತೆ ರಾಜಾರೋಚವಾಗಿ ಫೋಟೋ ತಕ್ಕೊಂಡು ತಿರುಗಾಡುವಂಥದ್ದು ಇದು ರಾಜ್ಯದ ದೇಶದ ಜನರಿಗೆ ಗೊತ್ತಾಗ್ಯದ. ಇವತ್ತೇನು ಭಾರತ ಬಂದ್ ಕರೆದಾದ, ಇವತ್ತು ಇಡೀ ದೇಶದ ರೈತರು 12 ಗಂಟೆಯಿಂದ 3 ಗಂಟೆ ತನಕ ಇವತ್ತು ನಾವು ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಇವತ್ತು ಬಂದ್ ಮಾಡಿ ಇವತ್ತು ಆ ಚಳವಳಿಯನ್ನು ಮಾಡ್ತಾ ಇದ್ದೇವೆ. ಈ ಮೂರೂ ಕಾನೂನು ತಕ್ಷಣ ಹಿಂತೆಗಿಬೇಕು. ಹಿಂತೆಗೆದೇ ಇದ್ದಲ್ಲಿ ಇವತ್ತು ನಾವು ರೈತರು ಇಡೀ ಜೀವನ ಬಿಡ್ತೀವಿ. ಆದರೆ ಈ ಕಾನೂನು ಹಿಂತೆ ಬಿಡೋಂಗಿಲ್ಲ. ಇವತ್ತು ಮುಂದಿನ ದಿನಮಾನದಲ್ಲಿ ಇವು ಕಾನೂನು ತೆಗಿಲ್ಲ ಅಂದ್ರೆ ಕೇಂದ್ರ ಸರ್ಕಾರ ಮತ್ತು ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ BJP ಇವತ್ತು ಯಾವ ಕಾಲಕ್ಕೂ ಇಲ್ಲಿ ಉಳಿಯಂಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಚಂದ್ರಗೌಡ ಪಾಟೀಲ್ ಅಂತೇಳಿ
ಕರ್ನಾಟಕ ರಾಜ್ಯ ಸಂಘ ಹಸಿರು ಸೇನೆ ವಿಜಯಪಡಿಸಬೇಕು। ಮೋದಿ ಜಿ ಅವರು ಮಾಡ್ತಾ ಇರೋದು ಅನ್ಯಾಯನೇ ರೀ, ರೈತರಿಗೆ ಯಾವುದು ಬೆಂಬಲ ನೀಡ್ತಾ ಇಲ್ಲ, ಅವರು ಮಾಡ್ತಾ ಇರೋದಕ್ಕೆ ವಿರೋಧವಾಗಿ ನಾವು ಕೂತಿದ್ದೀವಿ। ಚಿಕ್ಕ ಚಿಕ್ಕ ಮಕ್ಕಳು ದೊಡ್ಡ ದೊಡ್ಡ ವಯಸ್ಸಾದವರು ಬಂದಾರ ಇಲ್ಲ ಎಲ್ಲರೂ ಒಟ್ಟಿನಲ್ಲಿ ಮೋದಿ ಜಿ ಅವರು ಏನು ನಮಗೆ ಇದು ಮಾಡಿದಾರಲ್ಲ ಅದನ್ನೆಲ್ಲ ವಾಪಸ್ ತರ ಅದನ್ನೆಲ್ಲ ವಾಪಸ್ ತಗೊಳ್ಳೇಬೇಕು ರೀ। ಹೌದು, ರೈತರಿಗೆಲ್ಲ ಅನ್ಯಾಯ ಮಾಡ್ತಿರೋದನ್ನು ನಿಲ್ಲಿಸಲೇಬೇಕು। ಏನು ರಾಜ್ಯದ ಹೆದ್ದಾರಿಯನ್ನು ಬಂದ್ ಮಾಡಿ ಇಲ್ಲಿ ಕೂತ್ಕೊಂಡಿದ್ದೀವಿ, ಇದರ ಉದ್ದೇಶ ಅಂದರೆ ಈ ದೇಶದ ಕೇಂದ್ರ ಸರ್ಕಾರ ಶ್ರೀಮಾನ್ ನರೇಂದ್ರ ಮೋದಿ ನೇತೃತ್ವದಲ್ಲಿರುವಂಥ ಸರ್ಕಾರ ಕಳೆದ 70 ದಿವಸಗಳಿಂದ ರೈತರು ಹೋರಾಟ ಮಾಡಿದ್ರು ಕೂಡ ಅವರ ಬೇಡಿಕೆಗಳನ್ನು ಈಡೇರಿಸ್ತಾ ಇಲ್ಲ। ಅವರು ಮೂರೇ ಮುಖ್ಯ ಬೇಡಿಕೆಗಳೆಂದರೆ ಮೂರು ಕೃಷಿ ವಿರೋಧಿ ಕಾಯ್ದೆಗಳನ್ನು ಏನು ತೊಗೊಂಡಿದ್ದಾರೆ ಅದನ್ನು ಸಂಪೂರ್ಣ ವಾಪಸ್ ತೊಗೊಳ್ಬೇಕು ಮತ್ತು ವಿದ್ಯುತ್ ಖಾಸಗೀಕರಣ ಮಾಡುವ ಕಾಯ್ದೆಯನ್ನು ವಾಪಸ್ ತೊಗೊಳ್ಬೇಕಂತೇಳಿ ಇವತ್ತು ಶ್ರೀಮಾನ್ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಾರೆ ರೈತರಿಗೋಸ್ಕರ ಈ ಕಾಯ್ದೆಗಳನ್ನು ತರ್ತೀವಿ ಅಂತ ಹೇಳ್ತಾ ಇದ್ದಾರೆ। ಆದರೆ ರೈತರು ಲಕ್ಷಾಂತರ ಸಂಖ್ಯೆಯಲ್ಲಿ ದೇಶದಲ್ಲಿ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ಆದರೆ ಕಾಯ್ದೆಗಳು ಯಾಕೆ ವಾಪಸ್ ತೊಗೊಳಕ್ಕಾಗ್ತಾ ಇಲ್ಲ ಅಂದರೆ ರೈತರಿಗೋಸ್ಕರ ಈ ಕಾಯ್ದೆಗಳು ತಂದಿಲ್ಲ। ಈ ದೇಶದ ಅಂಬಾನಿ ಅದಾನಿ ಇಂಥ ದೊಡ್ಡ ದೊಡ್ಡ ಕಾರ್ಪೊರೇಟ್ ಮನೆತನಗಳ ರಕ್ಷಣೆ ಮಾಡಲಿಕ್ಕೆ ಮತ್ತು ಕೃಷಿ ಕ್ಷೇತ್ರವನ್ನು ಅವ್ರಿಗೆ ಲೂಟಿ ಹೊಡಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಈ ನೀತಿಗಳಾಗಿದೆ। APMCನ ಇನ್ನು ಮುಂದೆ ಸಂಪೂರ್ಣ ರದ್ದುಗೊಳಿಸ್ತಾರೆ, ಗುತ್ತಿಗೆ ಕೃಷಿ ತಂದು ರೈತರ ಭೂಮಿಯನ್ನು ಕಬಳಿಸ್ತಾರೆ, ಅಷ್ಟೇ ಅಲ್ಲದೆ ಅವಶ್ಯಕ ವಸ್ತುಗಳ ಕಾಯ್ದೆ ತೊಗೊಂಬಂದ್ಬಿಟ್ಟು ಈಗಾಗಲೇ ಅವಶ್ಯಕ ವಸ್ತುಗಳ ಬೆಲೆಗಳು ಗಗನ ಮುಟ್ಟಿದೆ। ಇವತ್ತು ಪೆಟ್ರೋಲು 90 ರೂಪಾಯಿ ಆಗಿದೆ, ಡೀಸೆಲ್ 85 ರೂಪಾಯಿ ಆಗಿದೆ, ಅದೇ ರೀತಿ ಊಟ ಮಾಡುವ ಒಳ್ಳೆ ಎಣ್ಣೆ ಆಗಲಿ ಎಲ್ಲ ಬೇಳೆಕಾಳುಗಳು ಬೆಲೆ ಗಗನ ಮುಟ್ಟಿದೆ। ಯಾವುದೂ ಮಾಡ್ಲಿಕ್ಕಾಗ್ತಾ ಇಲ್ಲ ಕೇಂದ್ರ ಸರ್ಕಾರಕ್ಕೆ, ಬರೀ ಸುಳ್ಳು ಆಶ್ವಾಸನೆಗಳು ಕೊಡ್ತಾ ಇದೆ। ಅದಕ್ಕೆ ರೈತರ ಮೇಲೆ ದೌರ್ಜನ್ಯ ಏನು ಮಾಡ್ತಾ ಇದೆ ಅದನ್ನು ಖಂಡಿಸಿಬಿಟ್ಟು ಕೃಷಿ ಕಾಯ್ದೆಗಳನ್ನು ವಾಪಸ್ ತೊಗೊಳ್ಬೇಕಂತೇಳಿ ಒತ್ತಾಯಿಸಿ ಇವತ್ತು ಎಲ್ಲ ರೈತ ಸಂಘಟನೆಗಳನ್ನು ಜಂಟಿಯಾಗಿ ಬಿಜಾಪುರದಲ್ಲಿ ಕೂಡ ರಾಜ್ಯ ಹೆದ್ದಾರಿನ ಬಂದ್ ಮಾಡಿದ್ದೀವಿ। ಬಿ ಭಗವಾನ್ ರೆಡ್ಡಿ, ರೈತ ಕೃಷಿ ಕಾರ್ಮಿಕ ಸಂಘಟನೆ ರಾಜ್ಯ ಉಪಾಧ್ಯಕ್ಷರು ಬಿಜಾಪುರ। ಅಸ್ಸಲಾಮು ಅಲೈಕುಂ, ಜೈ ಭೀಮ್ ಜೈ ಮೀಮ್। ಯೇ ಕಿಸಾನೋ ಕಾ ಆಂದೋಲನ ಚಲಾ ಹೈ, ಹಮ್ ಸಬ್ ಕಿಸಾನ್ ಭಾಯಿ ಕೇ ಸಾಥ್ ಆ ಗಯೇ ಹೈ। ಹಮಾರಾ ಬಾಪ್ ಕಿಸಾನ್, ದಾದಾ ಕಿಸಾನ್, ನಾನಾ ಕಿಸಾನ್, ಹರ ಖಾನ್ದಾನ್ ಕಿಸಾನ್, ಕಿಸಾನ್ ಕಿ ಲಡಾಯಿ ಮೇ ಹಮೇ ಇತ್ನೇ ಜನೇ ಶಾಮಿಲ್ ಹುಯೇ। ಬಾಕಿ ವಾಲೆ ಕಿಸಾನ್ ನಹೀಂ ಗೇ, ಅಗರ್ ಕಿಸಾನ್ ಕಿಸಾನ್ ಅಗರ್ ಉಗಾನಾ ಬಂದ್ ಕರೇಂಗಾ ತೋ ಖಾನೆ ವಾಲೆ ಕೋಯಿ ಭೀ ನಹೀಂ ರಹೇಂಗೇ, ಖಾನಾ ಖಾನೆ ಕೇ ಲಿಯೇ ತರಸೇಂಗೇ। ಇಸ್ಸೇ ಪಹಲಾ ಮೈ ಏಕ್ ಶಿವರಾಜ್ ಕುಮಾರ್ ಕಾ ಪಿಕ್ಚರ್ ದೇಖಾ ಥಾ, ವೋ ಜೋ ಲಡಾಯಿ ಕರ ರಹಾ ಥಾ ಶಿವರಾಜ್ ಕುಮಾರ, ಇನ್ಶಾಅಲ್ಲಾಹ್ ವೈಸಿ ಲಡಾಯಿ ಮೇ ಐಸಿ ಲಡಾಯಿ ಕರನಾ, ಸಬ್ ಕಿಸಾನಾ ಭಾಯಾ ಪೂರೇ ಏಕ್ ಹೋಗೋ ಲಡೇಂಗೇ ತೋ ಇನ್ಶಾಅಲ್ಲಾಹ್ ಈ ಲಡಾಯಿ ಮೇ ಜೀತೇಂಗೇ। ಸಿಖ್ ಕೌಮ್ ಕೋ ಮೈ ಮಾನ್ಯಾ ಉನ್ಕೋ ಗ್ರೇಟ್ ಬೋಲ್ತಾ ಹೂಂ, ಮೈ ಸಿಖ್ ಕೌಮ್ ಕೋ ಅಭಿ ತಕ್ ಅಟಲ್ ಥೇ ರಹೇ, ದೋ ಮಹೀನೇ ಸೇ ಹೂಂ ನಾ, ಗ್ರೇಟ್ ಸಿಖ್ ಕೌಮ್, ವೈಸೀ ಕೌಮ್ ಬನೋ, ಸಬ್ ಜನೇ ಹಿಂದೂ ಭಾಯಾ ಮುಸ್ಲಿಮ್ ಸಬ್ ಜನೇ ಮಿಲ್ಕೋ ಲಡೇಂಗೇ ಇನ್ಶಾಅಲ್ಲಾಹ್, ಸಬ್ ಜನೇ ಲಡಾಯಿ ಕರ್ಬೋ ತೋ ಏ ಕಿಸಾನ್ ಕಾ ಆಂದೋಲನ್ ಖತಮ್ ಹೋತಾ, ನಹೀ ತೋ ಕಿಸಾನ್ ಜಬ್ ತಕ್ ಆಂದೋಲನ್ ಮೇ ರಹೇಂಗಾ, ಜಬ್ ತಕ್ ರಾಶನ್ ಬಂದಿಂಗಾ ತೋ ತುಮ್ನಾ ಸಮಜ್ ಮೇಂಗಾ, ಸಬ್ ಜನೇ ಮಿಲ್ಕೋ ಇನ್ಶಾಅಲ್ಲಾಹ್ ಲಡಾಯಿ ಕರೇಂಗೇ। ಮೈ ಅತ್ತಾ ಬೋಲ್ಕೋ ಮೇರಿ ಬಾತ್ ಖತಮ್ ಕರ್ತಾ ಹೂಂ, ಮೇರಾ ನಾಮ್ ಎನ್ ಎಚ್ ಹಸನ್, ಸಾಥ್ ಲಗಾತಾರ್ ಕಮ್ಯುನಿಟಿ ಬನ್ನಿ।